ಹುಟ್ಟುಹಬ್ಬದ ಶುಭಾಶಯಗಳು. ಈ ಪುಟ್ಟ ಕಾಣಿಕೆ ನಿಮಗೋಸ್ಕರ. ಆನಂದ್, ತುಂಬಾ ಥ್ಯಾಂಕ್ಸ್ ಆನಂದ್, ತುಂಬಾ ಥ್ಯಾಂಕ್ಸ್. ಭಾರತಿ, ತೆಗೆದುಕೊಳ್ಳಬೇಡ ಗಿಫ್ಟ್ ಅನ್ನ. ಇವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿ ನನಗೆ ಜನ್ಮ ಕೊಟ್ಟ ತಂದೆಯನ್ನು ಕಳೆದುಕೊಂಡು ನನ್ನ ಜನ್ಮಕ್ಕೆ ಪಾಪದ ಗುರಿಯಾದವನು. ಇವನು ಕೊಡುವ ಗಿಫ್ಟ್ ಅನ್ನು ತೆಗೆದುಕೊಳ್ಳಬೇಡ, ಕಿತ್ಬಿಸಾಕು. ಯಾಕ್ರಿ ಯಾಕ್ರಿ ಆನಂದ್ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ರೀ, ನನ್ನ ಮಗನ ಸಮಾನಾದ ನನ್ನ ಮೈದನ ನನ್ನ ಗಿಫ್ಟ್ ಕೊಟ್ಟದು ತಪ್ಪ ಅಂದ್ರೆ ಹೇಳಿ ಅಂದ್ರೆ ಹೇಳಿ. ಭಾರತಿ, ಒಡ ಹುಟ್ಟಿದ ತಪ್ಪಿಗೆ ಇವನಿಗೆ ಎಷ್ಟೇ ಕಷ್ಟ ಬಂದ್ರು ಒಂದೊತ್ತು ತುತ್ತಾಕಿ ಕೂಡು ಬೆಳೆಸಿದ್ದೆ. ಆದರೆ ಈ ಪಾಪಿ ಪ್ರಪಂಚಕ್ಕೆ ಕಣ್ಣು ಬಿಟ್ಟ ತಕ್ಷಣ ನನ್ನ ತಾಯಿಯನ್ನು ಕಳೆದುಕೊಂಡೆವು. ನನ್ನ ತಾಯಿ ತೀರಿಕೊಂಡ ವಿಷಯ ಕೇಳಿ ನನ್ನ ತಂದೆಗೆ ಹೃದಯಾಘಾತವಾಯಿತು. ಈ ಪಾಪಿಯ ಜನನದಿಂದ ಸಂತೋಷಕ್ಕಿಂತ ಬರೀ ಕಷ್ಟನೇ ಆಗಿರೋದು ಕಣೆ. ನೋಡ್ರಿ, ಅವನು ನಿಮ್ಮ ತಮ್ಮರಿ, ನನ್ನ ಮೈದನ. ನಿಮ್ಮ ಮೈಯಲ್ಲಿ ರಕ್ತ ಹರಿತಿರೋದು, ಇವನ ಮೈಯಲ್ಲಿ ರಕ್ತ ಹರಿತಿರೋದು ಎರಡು ಒಂದೇ ರೀ. ಯಾಕೆ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಭಾರತಿ, ಪದೇ ಪದೇ ನನ್ನನ್ನು ಕಿಳಿಕಬೇಡ. ಇವನು ನನ್ನ ತಮ್ಮನೂ ಅಲ್ಲ, ನಿನಗೆ ಬೈದನೂ ಅಲ್ಲ. ಅಣ್ಣ, ನಾನು ಈ ಪ್ರಪಂಚದ ಕಣ್ಣು ಬಿಟ್ಟಾಗ ಅಸುಳೆ, ಆದರೆ ಆ ದೇವರು ಕಣ್ಣು ಬಿಟ್ಟ ತಕ್ಷಣ ಅಮ್ಮನ ಎದೆ ಹಾಲು ಕುಡಿಯುವುದಕ್ಕೆ ಬಿಡಲಿಲ್ಲ. ಅಮ್ಮನ ಲಾರಿ ಕೇಳುವುದಕ್ಕೆ, ಜೋಗುಳಾಡುವುದಕ್ಕೆ ಅವಕಾಶನೇ ಕೊಡಲಿಲ್ಲ. ಹೇಗೋ ಸಾಕಿ ಬೆಳೆಸಿದವನು ನೀನಣ್ಣ. ನೀನೇ ನನ್ನನ್ನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನಂತ ದೂರದಲ್ಲಿ ಬಿಟ್ಟ ನಾನು ಈ ಭೂಮಿ ಮೇಲೆ ಹೇಗಣ್ಣ ಜೀವಂತವಾಗಿ ಬದುಕಿರ್ಲಿ? ಅಣ್ಣ, ಆ ದೇವರು ಬರೆದ ಹಣ ಬರಹಕ್ಕೆ ನಾನು ಮಾಡಿದ ತಪ್ಪಾದರೂ ಏನಣ್ಣ? ನನ್ನ ನರಕದ ಕೋಪಕ್ಕೆ ತಳ್ಳಬೇಡ. ನಿನ್ನ ಋಣದ ಭಾರವನ್ನು ತೀರಿಸುವುದಕ್ಕೆ ನನಗೆ ಒಂದೇ ಒಂದು ಅವಕಾಶ ಕೊಡಣ್ಣ. ನಿನ್ನ ಕಾಲಿಡಿದು ಬೇಡಿಕೊಳ್ತೇನೆ. ಕೆಟ್ಟ ಕೈಗಳಿಂದ ನನ್ನ ಕಾಲನ್ನು ಮುಟ್ಟಬೇಡ. ಜೀವನ ನಾಟಕ ರಂಗಭೂಮಿಯ ರಚಿಸಿದಂಥವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂಥವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ. ಇದೆಲ್ಲ ನಿನ್ನ ಜನ್ಮದ ನಕ್ಷತ್ರದ ಪಾಪಕರ್ಮಗಳು ಅಷ್ಟೇ. ಹೆಂಗೆ ದುಡಿದು ತಿನ್ನೋಗೆ ಬೆಳೆಸಿದ್ದೀನಿ. ಯಾರು ದೂರ ಹೊರಟೋಗು, ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ. ಯಾಕೆ ಯಾವಾಗಲೂ ಆನಂದನ ಮೇಲೆ ನೀನು ಇಷ್ಟೊಂದು ಕೋಪ? ಏನು ವಿಷಯಗಳಿಗೆ ನಡೆಬಾರದು ನಡೆದು ಹೋಗಿದೆ. ಆ ಕತ್ತಲಿನಿಂದ ಹೊರಬಂದು ಮುಂದೆ ಆಗಬೇಕಾದರ ಬಗ್ಗೆ ಯೋಚನೆ ಮಾಡಿ. ಸೂರ್ಯ, ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ ಬಿಡು. ಇವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿ ನನಗೆ ಜನ್ಮ ಕೊಟ್ಟ ತನ್ನ ಇದಾಗಲೇ ತೀರ್ಸ್ಕೊಂಡವ. ಇವನಿಂದ ಇನ್ನೇನೋ ಕಷ್ಟ ಅನುಭವಿಸ್ಬೇಕೋ ಏನೋ. ಪಾಪಿ ಪಾಪಿ ಗೊತ್ತಾಗ ಹೊರಗೆ ತಳ್ಳಬೇಕು. ಸೂರ್ಯ, ನಡೆ, ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬರವ. ಹತ್ತಿಗೆ ನೋಡಿದ ನನ್ನ ಬಾಳ ಚತುರಂಗದ ಆಟವನ್ನು. ನನ್ನ ಹೊರ ಹುಟ್ಟಿದ ಅಣ್ಣ ನನ್ನ ಮುಖ ನೋಡೋದು ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ ನನ್ನ ಅಣ್ಣನಿಗೆ ಮತಿಗೇಡಿ ತಮ್ಮನಾಗಿ ನಾನು ಹೇಗೆ ಬದುಕಿರ್ಲಿ? ಕೆಸರಿನಲ್ಲಿ ಹುಟ್ಟಿದ ತಾವರೆ ದೇವರ ಮಡಿಲ ಪುಸು ಆಗುತ್ತದೆ. ಕಗ್ಗಲ್ಲಂದ ಬಿಟ್ಟ ಕಲ್ಲು ಶಿಲ್ಪಿಯಿಂದ ಕೆತ್ತಲ್ಪಟ್ಟು ಉತ್ತಮ ವಿಗ್ರಹವಾಗಿ ರೂಪುಗೊಳ್ಳುತ್ತದೆ. ಆದರೆ ಈ ನನ್ನ ಜನ್ಮ ಯೋಗ್ಯವಿಲ್ಲದ ಮರ ಕೊನೆ ಪಕ್ಷ ನೇಳನ್ನಾದರೂ ಕೊಟ್ಟು ಸೌದೆಯಾಗಿ ಸಹಾಯಕ್ಕೆ ಬರುತ್ತದೆ. ಆದರೆ ಆ ದೇವರು ಕೊಟ್ಟ ಈ ನನ್ನ ಜನ್ಮ ಯಾವುದಕ್ಕೂ ಪ್ರಯೋಜನ ಬರದೆ ನಿರ್ಜೀವ
ಶವವಾಗಿಬಿಟ್ಟಿದೆ ಅತ್ತಿಗೆ, ನಿರ್ಜೀವ ಶವವಾಗಿಬಿಟ್ಟಿದೆ. ಆನಂದ್, ಅಳ್ಬೇಡ ಆನಂದ್, ಅಳ್ಬೇಡ. ನೋಡು, ಇವತ್ತು ನಿನಗೆ ಒಂದು ವಿಷಯಗಳಿಗೆ ಬಂದಿದೆ. ವಿಷಯಗಳಿಗೆ ಹೋಗಿ ಅಮೃತಗಳಿಗೆ ಬಂದೇ ಬರುತ್ತೆ. ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು ಅಂತ ಹೇಳ್ದನು. ನಾಳೆ ಈ ಸಮಾಜ ನೀನು ಒಳ್ಳೆ ದೃಷ್ಟಿಯಲ್ಲಿ ಹುಟ್ಟು ಬಂದ ಮಗ ಅಂತ ಈ ಸಮಾಜ ಕೂಗಿ ಕೂಗಿ ಹೇಳುತ್ತೆ. ನೋಡು, ನಿಮ್ಮ ಅಣ್ಣ ಆಡಿದ ಮಾತಿಗೆ ಮನ್ಸಿಗೆ ಹಚ್ಕೋಬೇಡ. ಈ ತಾಯಿಗೆ ತಕ್ಕ ಮಗ ಅನ್ನೋ ಹಾಗೆ ನೀನು ಈ ಸಮಾಜದಲ್ಲಿ ಒಂದು ಹೆಸರು ತಂದೆ ತರ್ತೀಯ ಅನ್ನೋ ನಂಬಿಕೆ ನನ್ನಲ್ಲಿದೆ ಆನಂದ್, ನನ್ನಲ್ಲಿದೆ. ಅತ್ತಿಗೆ, ಒಳ್ಳೆಯ ಕಾಲ, ನಾನು ಮಣ್ಣಲ್ಲಿ ಮಂಡಲಕ್ಕೆ ಬರುತ್ತಂತೆ ಒಳ್ಳೆಯ ಕಾಲ. ನನ್ನಂತ ಪಾಪಿಗೆ ಜನ್ಮ ಕೊಟ್ಟ ಆ ದೇವರಿಗೆ ಧಿಕ್ಕಾರ, ಧಿಕ್ಕಾರ ಇರಲಿ. ಅತ್ತಿಗೆ, ನನ್ನಂತ ಪಾಪಿಗೆ ಏನು ಈ ಮನೇಲಿ ಇರಬಾರ್ದು ಅತ್ತಿಗೆ, ಇರಬಾರ್ದು. ಎಲ್ಲರೂ ದೂರ ಹೊರಟು ಬಿಡ್ತಾರೆ ಅತ್ತಿಗೆ. ಬೇಡ. ನೋಡು, ಇನ್ನೊಂದು ಸಾರಿ ನಿನ್ನ ಬಾಯಲ್ಲಿ ತಾಪಸ್ವರದ ನುಡಿದು ಯಾವತ್ತೂ ನುಡಿಬಾರ್ದು. ಇನ್ನೊಂದು ಸಲ ಈ ಮನೆಯಿಂದ ಹೊರಗಡೆ ಹೋಗಲ್ಲ ಅಂತ ಈ ಅತ್ತಿಗೆ ರೂಪದ ತಾಯಿ ಮೇಲೆ ಹಾಡ ಮಾಡೇಳು. ಕೊಡು. ಅತ್ತಿಗೆ, ತಾಯಿ ಇಲ್ಲದ ಎಂಬ ಕೊರಗನ್ನು ನೀಗಿಸಿದ ಮಾತೃದೇವತೆ ನೀವು. ಈ ಸಮಾಜದ ಜನರು ನನ್ನನ್ನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನಂತ ನಿಂದಿಸಿ ಮಾತನಾಡಿದ್ರು. ಈ ನನ್ನ ಅತ್ತಿಗೆ ಯಾವತ್ತೂ ಸಹ ನನ್ನ ಮನಸ್ಸಿಗೆ ನೋವು ಕೊಟ್ಟವರಲ್ಲ. ಅತ್ತಿಗೆ, ಈ ಮನೆ ಬಿಡುವ ಕೆಲಸಕ್ಕೆ ನಾನು ಕೈ ಹಾಕಲ್ಲ ಅತ್ತಿಗೆ, ಕೈ ಹಾಕಲ್ಲ. ನಿಮ್ಮ ಮೇಲೆ ಭಾಷೆ ಮಾಡ್ತಿ ಹೇಳಿದ್ದಕ್ಕೆ ಕಣ್ಣೀರು ನಿನಗಾಯಿತೇನು, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ಕಣ್ಣೀರು ನಿನಗಾಯಿತೇನು, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ವಿಧಿಯೂಡಿದ ಸಂಚಿನಾಟ, ವಿಧಿಯೂಡಿದ ಸಂಚಿನಾಟ, ಈ ರೀತಿ ಕಾಡಿತೇನು. ಆನಂದ್, ನೀನು ಹಾಡಿದ ಮಾತನ್ನ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ನೋಡು, ಇದ್ರ ಚಿಂತೆನ ಇಲ್ಲೇ ಬಿಟ್ಬಿಡು. ಬಾ, ನಿನಗೆ ಅಡುಗೆ ಮಾಡಿದ್ದೀನಿ, ಊಟ ಪಡಿಸ್ತೀನಿ. ಸರಿ ಅತ್ತಿಗೆ, ನೀವು ಹೇಳಿದಾಗೆ ಆಗ್ಲಿ, ನಡೀರಿ ಹೋಗೋಣ.